ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆನೇಕಲ್ ತಾಲೂಕಿನ ಹೆಬ್ಗೋಡಿ ನಗರಸಭೆ ವ್ಯಾಪ್ತಿಯ ವೀರಸಂದ್ರ ಗ್ರಾಮದಲ್ಲಿರುವ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಮತ್ತು ಹೆಬ್ಗೋಡಿ ನಗರಸಭೆ ಸದಸ್ಯರಾದ ಮಂಜುನಾಥ್ ರವರ ನೇತೃತ್ವದಲ್ಲಿ ಗಿಡ ನೆಡುವ ಮೂಲಕ ಜೊತೆಗೆ ಸಾರ್ವಜನಿಕರಿಗೆ ಗಿಡವನ್ನು ಉಚಿತವಾಗಿ ನೀಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ವಿಭಿನ್ನವಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ವೀರಸಂದ್ರ ಗ್ರಾಮಸ್ಥರಿಗೆ 900 ಸಸಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು ಹಾಗೂ ವೀರಸಂದ್ರ ಕೆರೆಕಟ್ಟೆಯ ಬದಿಯಲ್ಲಿ ಸುಮಾರು 50 ಹೆಚ್ಚು ಗಿಡಗಳನ್ನು ನೆಡಲಾಯಿತು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ರಾಮಾಂಜಮ್ಮ, ವೀರಸಂದ್ರ ಲಯನ್ಸ್ ಟ್ರಸ್ಟಿನ ಪದಾಧಿಕಾರಿಗಳಾದ ಹಾಗೂ ಸದಸ್ಯರುಗಳಾದ ನಾರಾಯಣ್, ಮುಕುಂದ, ವೆಂಕಟೇಶ್, ನಾಗರಾಜ್, ಶ್ರೀನಿವಾಸ್, ರಾಮಕೃಷ್ಣ, ಶಿವಕುಮಾರ್, ಶಿವರಾಜ್, ಸುರೇಶ್, ಚೆಲುವರಾಜು, ಕಿರಣ್ ಕುಮಾರ್, ಅಂಬರೀಶ್, ಕುಮಾರಸ್ವಾಮಿ, ಶೇಖರ್ ಮತ್ತಿತರರು ಹಾಜರಿದ್ದರು. Thank you.
ಎಲ್ಲ ನಾಗರಿಕ ಬಂಧುಗಳಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಇಂದು ನಾವು ವೀರಸಂದ ಲಯನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪದಾಧಿಕಾರಿಗಳ ಸದಸ್ಯರುಗಳೆಲ್ಲ ಸೇರಿ ನಾವು ಇಂದು ನಾವು ಒಂದು ಪರಿಸರ ಕಾರ್ಯಕ್ರಮ ಅಂದ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಗಿಡಗಳನ್ನು ವಿಚಾರಿಸಲಾಗುತ್ತದೆ, ಹಾಗೂ ಗಿಡಗಳನ್ನು ಸಹ ನಾವು ನಮ್ಮ ವೀರಸಂದ ಕಾರ್ಯಕಟ್ಟೆ ಮೇಲೆ ನೆಡಲಾಗುತ್ತದೆ. ಈ ಒಂದು ನಾವು ಪರಿಸರ ಯಾಕೆ ಅಂದ್ಕೊಳ್ಬೇಕಂದ್ರೆ ಇಂದು ಈ ಒಂದು ಸಂದರ್ಭದಲ್ಲಿ ತುಂಬಾ ವಾತಾವರಣ ತುಂಬಾ ಕಲುಷಿತವಾಗ್ತಿದೆ. ಆದ್ದರಿಂದ ನಾವು ಒಂದು ಈ ಪರಿಸರ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರ ಮೂಲಕ ಮತ್ತು ಒಂದು ಜನಕ್ಕೆ ಒಂದು ಜಾಗೃತಿ ಮೂಡಿಸೋದ್ರ ಮೂಲಕ ಹಾಗೂ ಗಿಡಗಳು ನೆಡೋದ್ರ ಮೂಲಕ ನಮ್ಮ ಒಂದು ಟ್ರಸ್ಟ್ ಮುಖಾಂತರ ಒಂದು ನಾವು ನಮ್ಮದು ಸ್ವಲ್ಪ ಕೊಡುಗೆಯನ್ನು ಕೊಡ್ತಿದ್ದೇವೆ. ಅಂದರೆ ಮನುಷ್ಯನಿಗೆ ಒಂದು ಉತ್ತಮವಾದ ವಾತಾವರಣ ಮತ್ತು ಉಸಿರಾಡಕ್ಕೆ ಒಳ್ಳೆಯ ಗಾಳಿ ಸಿಗಬೇಕಂತ ಒಂದು ಉದ್ದೇಶದಿಂದ ಮತ್ತು ಒಂದು ಒಳ್ಳೆಯ ವಾತಾವರಣ ನಿರ್ಮಿಸೋ ಉದ್ದೇಶದಿಂದ ಒಂದು ಅಲ್ಪ ಕಾಣಿಕೆ ನಮ್ಮ ಒಂದು ಟ್ರಸ್ಟ್ ಕಡೆಯಿಂದ ನಾವು ಒಂದು ಎಲ್ಲ ಸೇರಿ ನಾವು ಮಾಡ್ತಾ ಇದ್ದೀವಿ. ಸಮಸ್ತ ನಾಡಿನ ಎಲ್ಲ ಜನತೆಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರು, ವೀರಸಂದ್ರ ಗ್ರಾಮದ 3ನೇ ವಾರ್ಡಿನ ನಗರಸಭೆ ಸದಸ್ಯರಾದ ಹಾಗೂ ವಕೀಲರು, ಪರಿಸರ ಪ್ರೇಮಿಯಾದಂಥ ಎಂ ಮಂಜುನಾಥ್ರವರ ನೇತೃತ್ವದಲ್ಲಿ ಇಂದು ವೀರಸಂದ್ರ ಗ್ರಾಮದಲ್ಲಿ ಒಂದು ಪರಿಸರ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪ್ರತಿ ಎಲ್ಲ ಸಾರ್ವಜನಿಕರಿಗೂ ಸಹ ಒಂದು ಉಚಿತವಾಗಿ ಗಿಡಗಳನ್ನು ನೀಡಿ ಅವರಿಗೆ ಒಂದು ಪರಿಸರದ ಬಗ್ಗೆ ಹೆಚ್ಚಿನ ಮಹತ್ವ ನೀಡಿ ಒಂದು ಉಚಿತವಾಗಿ ಗಿಡಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆಂದು ಈ ಸಂದರ್ಭದಲ್ಲಿ ಒಂದು ಹೆಮ್ಮೆಯಿಂದ ಹೇಳಲು ಬಯಸುತ್ತೇನೆ. ಹಾಗೂ ಇದೇ ಒಂದು ಇಂದಿನ ವರ್ಷದಲ್ಲಿ ವೀರಸಂದ್ರ ಗ್ರಾಮದಲ್ಲಿ ಒಂದು ಕೆರೆಕಟ್ಟೆಯ ಬದಿ ಭಾಗದಲ್ಲಿ ಗಿಡಗಳನ್ನು ನೆಟ್ಟು ಆ ಗಿಡಗಳಿಗೆ ಬೇಕಾದಂಥ ಪೋಷಣೆ ನೀಡಿ ಇಂದು ಸಹ ಗಿಡಗಳು ತುಂಬ ಸುಂದರವಾಗಿ ಪ್ರತ್ಯಕ್ಷವಾಗಿ ಸಾಕ್ಷಿಯಾಗಿ ಬೆಳೆದು ನಿಂತಿವೆ ಅಂತ ಹೇಳೋದಕ್ಕೆ ನಾನು ತುಂಬ ಈ ಸಂದರ್ಭದಲ್ಲಿ ಹೇಳಲು ಹೆಮ್ಮೆ ಪಡುತ್ತೇನೆ. ಹಾಗೂ ನಮ್ಮ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟಿನ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಪ್ರತಿಯೊಬ್ಬರು ಎಲ್ಲರೂ ಸೇರಿ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಇಂದು ಈ ದಿನ ಸಹ ವೀರಸಂದ್ರದ ಕೆರೆಕಟ್ಟೆ ಬದಿ ಭಾಗದಲ್ಲಿ ಒಂದು ಗಿಡಗಳನ್ನು ನೆಟ್ಟು ಅದಕ್ಕೆ ಬೇಕಾದಂಥ ಪೋಷಣೆ ನೀಡಿ ಅದಕ್ಕೆ ಪ್ರತಿಯೊಬ್ಬರು ಸಹ ಶ್ರಮ ವಹಿಸಿ ನಮ್ಮ ಪದಾಧಿಕಾರಿಗಳು ಸದಸ್ಯರುಗಳು ನನ್ನ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ಅವರಿಗೆ ನಾನು ಅವರಿಗೂ ಸಹ ನನ್ನ ನಮನಗಳನ್ನು ಸಲ್ಲಿಸುತ್ತಾ ಅವರಿಗೂ ಸಹ ಉತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ ಸಾರ್ವಜನಿಕರಿಗೂ ಸಹ ಇದೇ ಒಂದು ಗ್ರಾಮದಲ್ಲಿ ಪ್ರತಿ ಎಲ್ಲರೂ ಸಹ ಪರಿಸರಕ್ಕಾಗಿ ಒಂದು ಹೆಚ್ಚಿನ ಆಸಕ್ತಿ ನೀಡಿ ಶುದ್ಧ ನೀರು, ಶುದ್ಧ ಗಾಳಿ, ಶುದ್ಧ ಪರಿಸರಕ್ಕಾಗಿ ಹೆಚ್ಚಿನ ಆದ್ಯತೆ ನೀಡಲಿ ಎಂದು ಈ ಸಂದರ್ಭದಲ್ಲಿ ಬಯಸುತ್ತಾ ನಾನು ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ ಎಲ್ಲರಿಗೂ ನನ್ನ ಶುಭಾಶಯಗಳನ್ನು ಬಯಸುತ್ತೇನೆ. ಒಂದು ಮರ ದೇಶಕ್ಕೆ ವರ ಎಂಬಂತೆ ಇಂದು ವಿಶ್ವದ ಪರಿಸರ ದಿನಾಚರಣೆಯನ್ನು ನಮ್ಮ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ವಹಿಸಿಕೊಂಡಿದ್ದೆವು. ಹಾಗೂ ಗಿಡಗಳನ್ನು ನೆಡುವುದು ಮತ್ತು ಗಿಡಗಳನ್ನು ಉಚಿತವಾಗಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬರು ಗಿಡಗಳನ್ನು ಬೆಳೆಸಿ ಉಳಿಸುವಂಥ ಕೆಲಸವನ್ನು ಪ್ರತಿಯೊಬ್ಬರು ಮಾಡಬೇಕಂತೇಳಿ ಈ ಮೂಲಕ ಮತ್ತೊಮ್ಮೆ ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಲು ಬಯಸುತ್ತೇವೆ. ಇಲ್ಲಿನ ಸಮಸ್ತ ಜನರಿಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಪರಿಸರವನ್ನು ಉಳಿಸಬೇಕು, ಪ್ಲಾಸ್ಟಿಕ್ಕನ್ನು ತಡೆಗಟ್ಟಬೇಕು, ಮತ್ತು ನೀರು ಮತ್ತು ಶುದ್ಧ ಜಲ ಗಾಳಿ ನೀರು ಇವುಗಳನ್ನು ನಾವು ಕಾಪಾಡಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಆರೋಗ್ಯವಂತರಾಗಿರಲು ನಮಗೆ ಪರಿಸರವನ್ನು ನಾವು ಉಳಿಸ್ಕೊಳ್ಬೇಕು. ಗಿಡ ಮರ ನೆಡಿಸ್ಬೇಕು. ಪ್ರತಿಯೊಂದು ದಿನ ನಾವು ಅದಕ್ಕೆ ಪೋಷಣೆ ಮಾಡ್ತಾ ನಾವು ಎಲ್ರಿಗೂ ಹೇಳ್ತಾ ನಾವು ಪರಿಸರವನ್ನು ಉಳಿಸಬೇಕು. ಇಂದು ನಮ್ಮ ವೀರಸಂದ್ರ ಗ್ರಾಮದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ನಮ್ಮ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ನವರ ವತಿಯಿಂದ ಹಾಗೂ ನಮ್ಮ ಹೆಬ್ಬಗೋಡಿ ನಗರಸಭೆಯ ಸದಸ್ಯರಾದ ಶ್ರೀ ಮಂಜುನಾಥ್ ಅವರ ನೇತೃತ್ವದಲ್ಲಿ ಇಂದು ನಮ್ಮ ವೀರಸಂದ್ರ ಗ್ರಾಮದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುತ್ತಿದ್ದು ಹಾಗೂ ನಮ್ಮ ವೀರಸಂದ್ರ ಗ್ರಾಮಸ್ಥರಿಗೆ ಸಸಿಗಳನ್ನು ನೀಡುವುದರ ಮೂಲಕ ಹಾಗೂ ನಮ್ಮ ವೀರಸಂದ್ರದ ಕೆರೆಕಟ್ಟೆಯ ಬದಿಯಲ್ಲಿ ಗಿಡಗಳನ್ನು ನೆಡುವುದರ ಮೂಲಕ ನಮ್ಮ ವೀರಸಂದ್ರ ಗ್ರಾಮಸ್ಥರಿಗೆ ಪರಿಸರದ ಅರಿವನ್ನು ಮೂಡಿಸಬೇಕೆಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಲು ಪಾಲ್ಗೊಂಡಂತಹ ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ ನಾನು ಒಬ್ಬ ಟ್ರಸ್ಟಿನ ಸಂಘಟನಾ ಕಾರ್ಯದರ್ಶಿಯಾಗಿ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಲು ಬಹಳ ಸಂತೋಷಪಡ್ತೇನೆ. ಧನ್ಯವಾದಗಳು.